ನಿಮಗೆ ಯಾವ ಕಾಲ್ ಬಂದ್ರು ನೀವೇ ಕಾಲ್ ಮಾಡಿದ್ರು ಸ್ಪೀಕರ್ ಆನ್ ಮಾಡೇ ಮಾತಾಡಬೇಕು. ಆಯ್ತು. ನೀವಿವತ್ತು ಊಟ ಮಾಡಿಲ್ಲ. ನಿಮಗೆ ಹಸಿವು ಆಗ್ತಾ ಇಲ್ವಾ ರೀ? ನಾವು ಊಟ ಮಾಡ್ತೀವಿ, ಮಲಗ್ತೀವಿ. ನಾಳೆ ಎಷ್ಟೊಂದು ಯೋಚನೆಗಳ ಜೊತೆಗೆ, ನೂರಾರು ಸಮಸ್ಯೆಗಳ ಜೊತೆಗೆ ನಮಗೆ ಸೂರ್ಯೋದಯ ಆಗುತ್ತೆ. ಒಂದು ವೇಳೆ ನಮ್ಮ ಜೀವನದಲ್ಲಿ ನಾಳೆ ಅನ್ನೋದೇ ಇಲ್ಲದೆ ಇದ್ರೆ ಪ್ರಶಾಂತವಾಗಿರುತ್ತೆ ಅಲ್ವಾ? ನನಗೊಂದು ಆಲೋಚನೆ ಬಂದಿದೆ, ಹೇಳ. ಆದ್ರೆ ನೀವು ನನಗೆ ಮಾತು ಕೊಡಬೇಕು. ಮಾತು ಕೊಡ್ಬೇಕಾ? ಮಾತು ಕೊಟ್ರೆ ಉಳಿಸ್ಕೋಬೇಕು, ಅದು ನನ್ನಿಂದ ಸಾಧ್ಯ ಇಲ್ಲ ಅಲ್ವಾ? ನೀನು ಇವಾಗ ನನಗೆ ಹೊಸ ಸಲಹೆ ಕೊಡ್ಬೇಡ. ಎಲ್ಲ ಮುಗ್ದೋಯ್ತು ಉಮಾ, ಎಲ್ಲ ಮುಗ್ದೋಯ್ತು. ಇಲ್ಲ ಅಂದ್ರೆ ಸಲಹೆ ಕೊಟ್ಟು ನಿಮಗೆ ತೊಂದರೆ ಕೊಡಲ್ಲ. ನೀವು ಬೆಳಗ್ಗೆ ಹೇಳಿದ್ರಲ್ಲ, ನಾವು ಯಾವ ದೃಷ್ಟಿಯಿಂದ ನೋಡ್ತೀವೋ ಹಾಗೆ ಕಾಣಿಸುತ್ತೆ ಅಂತ. ಇಲ್ಲಿವರೆಗೂ ನಡೆದಿರೋ ಘಟನೆಗಳನ್ನೆಲ್ಲ ನಾನು ನಿಮ್ಮ ಸ್ಥಾನದಲ್ಲಿ ನಿಂತು ನೋಡ್ತೀನಿ. ಆದ್ರೆ ನೀವು ನನಗೊಂದು ಮಾತು ಕೊಡಬೇಕು. ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಮಾತು ಕೊಡಿ. ನೀವದೇನು ನಿರ್ಧಾರ ತಗೊಂಡ್ರು ಸರಿ, ನಾನು ನಿಮ್ಮ ಜೊತೆನೇ ಇರ್ತೀನಿ, ನಿಮ್ಮ ಪರವಾಗಿ ನಿಂತ್ಕೋತೀನಿ. ನಿಮ್ಮ ಜೊತೆಯಾಗಿ ನಾನಿರ್ತೀನಿ. ಕೊನೆವರೆಗೂ ನಿಮ್ಮ ಜೊತೆ ಇರ್ತೀನಿ. ನೀವು ಬೆಳಿಗ್ಗೆ ಆ ಜ್ಞಾನೇಶ್ವರ ಮೌಳಿ ತಂದೆ ತಾಯಿ ಬಗ್ಗೆ ಹೇಳಿದ್ರಿ ಅಲ್ವಾ? ಅವರಿಬ್ರು ಕೊನೆ ಉಸಿರು ಇರೋವರೆಗೂ ಜೊತೆಲೇ ಇದ್ರು. ಹಾಗೆ ನಾನು ಕೂಡ ನಿಮ್ ಜೊತೆನೇ ಇರ್ತೀನಿ, ಈ ದೇಹದಲ್ಲಿ ಪ್ರಾಣ ಇರೋವರೆಗೂ. ಈಗ ಯಾಕಿಬ್ರು ಹೀಗೆ ಅಶುಭ ಮಾತಾಡ್ತಾ ಇದ್ದೀರಾ? ಆಗಿರೋದನ್ನ ಮರ್ತು ಬಿಡ್ಬೇಕು. ಹಳೇದನ್ನ ಕಿತ್ಕೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಎಲ್ಲ ದಿನಾನೂ ನಮ್ಗೆ ಅನುಕೂಲವಾಗಿರಲ್ಲ ಶಿವಪ್ಪ. ಸೂರ್ಯ ಕೂಡ ಪ್ರತಿದಿನ ಹೊಸದಾಗಿ ಹುಟ್ತಾನೆ, ನೆನ್ಪಿಟ್ಕೊಳ್ಳಿ.
ಹೋಗಿ ಮಲ್ಕೊಳ್ಳಿ. ನಾಳೆ ಏನ್ ಮಾಡ್ಬೇಕು ಅಂತ ನಾಳೆ ಯೋಚನೆ ಮಾಡೋಣ. ಈಗ ಹೋಗಿ ಮಲ್ಕೊಳ್ಳಿ. ನನ್ನ ತಾಯಿಗೂ ನನ್ನಿಂದ ಯಾವತ್ತೂ ನೆಮ್ಮದಿ ಸಿಗ್ಲಿಲ್ಲ. ಅಮ್ಮ ನಾನು ನೋಡಿ ಹೆಮ್ಮೆ ಪಡೋ ಹಾಗೆ ನಾನು ಏನೂ ಮಾಡಲಿಲ್ಲ. ನಿರಾಸೆ ಮಾಡಿಬಿಟ್ಟೆ. ಈ ವಯಸ್ಸಲ್ಲಿ ಹೆತ್ತು ಮಗನ ಕಷ್ಟ ನೋಡಿ ದುಃಖ ಪಡೋದನ್ನ ನೋಡಿ ತತ್ತರಿಸಿ ಹೋಗಿದ್ದಾಳೆ. ನಿನಗೂ ಕೂಡ ನಾನು ಯಾವತ್ತೂ ಸಂತೋಷ ಕೊಡ್ಲಿಲ್ಲ. ನನ್ನ ಜೊತೆ ನಿನಗೂ ಕಷ್ಟ ಕೊಡ್ತಿದ್ದೀನಿ. ನನ್ನ ಮುದ್ದಿನ ಮಗಳು ಸಕ್ಕು ಅವಳನ್ನು ಕೂಡ ಕಾಪಾಡ್ಕೊಳಕ್ಕಾಗ್ತಿಲ್ಲ. ಸೋತೋದೆ ಉಮಾ, ಸೋತೋದೆ. ಸೋತೋದೆ ಉಮಾ, ಸೋತೋದೆ. ನಾನು ಸೋತೋಗ್ಬಿಟ್ಟೆ. ಉಮಾ, ಸೋತೋದೆ. ಉಮಾ ಎಲ್ಲಿಗೆ ಹೋದ್ಲಿ ಇವಳು? ಉಮಾ ಹೇ ಉಮಾ, ಇಬ್ರು ಕೂಡ ಮನೇಲಿಲ್ಲ. ಸಕ್ಕು ಒಬ್ಳೇ ಮಲಗಿದಾಳೆ. ನಂಗೆ ಹೇಳ್ದೆ ಬೆಳ್ಬೆಳಿಗ್ಗೆ ಎಲ್ಲಿಗೆ ಹೋದ್ರು? ಉಮಾ, ಶಿವಪ್ಪ, ಏನಾಯ್ತು ಅಜ್ಜಿ? ನೀನ್ ಯಾಕೆ ಕೂಗ್ತಾ ಇದೀಯಾ? ಸಕ್ಕು ನಿಮ್ಮಮ್ಮ ಕಾಣಿಸ್ತಿಲ್ಲ, ನಿಮ್ಮಪ್ಪ ಕೂಡ ಕಾಣಿಸ್ತಾ ಇಲ್ಲ. ನಂಗೆ ತುಂಬಾ ಭಯ ಆಗ್ತಿದೆ. ಎಲ್ಲಿ ಹೋದ್ರೋ ಏನೋ, ನೋಡ್ತೀನಿರು. ಏನೋ ಕಾಣಿಸ್ತಿಲ್ವಾ? ಇರು ಅಜ್ಜಿ, ನಾನ್ ಕೂಡ ಬರ್ತೀನಿ. ಶಿವಪ್ಪ